ಸಜ್ಜನ ಬಂಧುಗಳೇ ನೊಂದ ಮನಸ್ಸಿಗೆ ಸಂಜೀವಿನಿಯಾಗಿರುವ ಈ ವಿಡಿಯೋಗೆ ನಿಮ್ಮದೊಂದು ಲೈಕ್ ಇರಲಿ ನೀನು ಬೇರೆಯವರ ಕಂಗಳಲ್ಲಿ ತರಿಸಿದ ಕಣ್ಣೀರು ಖಂಡಿತ ನಿನ್ನ ವಿಳಾಸ ಹುಡುಕಿಕೊಂಡು ಬಂದೇ ಬರ್ತದೆ ನಗುತ್ತಿರಿ ಅದೆಷ್ಟೋ ಕಾಯಿಲೆಗಳಿಗೆ ವೈದ್ಯರ ಬಳಿ ಕೂಡ ಸಿಗದ ಈ ಔಷಧಿ ನಗು ಹಾಗೆ ಸಾಧಿಸಲು ಸಮಯ ವ್ಯರ್ಥ ಮಾಡಬೇಡಿ ನಿಮ್ಮನ್ನು ನೋಯಿಸಿದವರು ಕೊನೆಗೆ ಅವರ ಕರ್ಮವನ್ನು ಅವರೇ ಅನುಭವಿಸ್ತಾರೆ ನೆನಪಿರಲಿ ನಮ್ಮ ನೋವೇ ನಮ್ಮ ಗುರಿ ತಲುಪಿಸುವ ದಾರಿದೀಪ ಈ ಪ್ರಪಂಚದಲ್ಲಿ ಹಣ ಆಸ್ತಿಗಿರೋ ಬೆಲೆ ಮನುಷ್ಯನ ನಿಯತ್ತಿಗೆ ಮತ್ತು ನಂಬಿಕೆಗೆ ಇಲ್ಲ ನಮ್ಮ ನೋವು ನಮಗೆ ಗೊತ್ತಾದರೆ ಬದುಕಿದ್ದೇವೆ ಎಂದರ್ಥ ಇನ್ನೊಬ್ಬರ ನೋವು ನಮಗೆ ಅರ್ಥವಾದರೆ ಮನುಷ್ಯರಾದೇವೆ ಎಂದರ್ಥ ನಿರಾಸೆ ಹೆಚ್ಚಾದಷ್ಟು ಬದುಕಿಗೆ ಭಯ ಜಾಸ್ತಿ ಭರವಸೆ ಇದ್ದಷ್ಟು ಬದುಕಿಗೆ ಭದ್ರತೆ ಜಾಸ್ತಿ ಕೈ ಖಾಲಿಯಾಗಿರುವಾಗ ಆಸರೆಯಾಗಿ ಬಂದ ಸಂಬಂಧ ಎಲ್ಲ ಸಂಪತ್ತುಗಳಿಗಿಂತ ಅತಿ ಹೆಚ್ಚು ಮೌಲ್ಯವಾಗಿರುವಂಥದ್ದು ಜೀವನದ ಕೆಲವು ಸಮಸ್ಯೆಗಳಿಗೆ ನಾವು ನಡೆದು ಬಂದ ದಾರಿ ಹಾಗೂ ತೆಗೆದುಕೊಂಡ ನಿರ್ಧಾರಗಳೇ ಕಾರಣವಾಗಿರ್ತದೆ ಕೆಲವೊಂದು ಸಲ ಉದ್ದೇಶಕ್ಕಿಂತ ಅನಿವಾರ್ಯತೆ ಅನ್ನೋದು ಬದುಕಿನ ದಿಕ್ಕನ್ನು ಬದಲಾಯಿಸಿ ಬಿಡ್ತದೆ ಕಲ್ಪನೆಯ ಸುಖದ ಹಿಂದೆ ಬಿದ್ದು ನಿರಾಸೆಯಾಗುವುದಕ್ಕಿಂತ ವಾಸ್ತವದ ಬದುಕಿನ ಜೊತೆಗೆ ಸಾಗುವುದೇ ಒಳಿತು ಮನುಷ್ಯ ಸರಳವಾಗಿದ್ದಷ್ಟು ಸಂತಸವೆಂಬುದು ಅವನನ್ನ ಪ್ರತಿ ಕ್ಷಣವೂ ಆವರಿಸುತ್ತಿರುತ್ತದೆ ಆಕರ್ಷಣೆಗಾಗಿ ಹುಟ್ಟಿದ ಪ್ರೀತಿ ಅರ್ಧಕ್ಕೆ ನಿಂತು ಹೋಗ್ತದೆ ಆದರೆ ಮನದಾಳದಲ್ಲಿ ಹುಟ್ಟಿದ ಪ್ರೀತಿ ರಕ್ತದ ಕಣ ಕಣದಲ್ಲಿಯೂ ಬೆರೆತು ಹೋಗಿರ್ತದೆ ನಿನ್ನ ನಿರ್ಧಾರ ಸರಿ ಇದ್ದಲ್ಲಿ ಯಾರಿಗೂ ಏನನ್ನು ಅರ್ಥ ಮಾಡಿಸುವ ಅಗತ್ಯವಿಲ್ಲ ಮಾತನಾಡಲು ಸಮಯವಲ್ಲ ಮನಸ್ಸಿರಬೇಕು ಜನಕ್ಕೆ ನಾವು ಎಲ್ಲಿಯವರೆಗೆ ಒಳ್ಳೆಯವರಾಗಿರ್ತೇವೆ ಅಂದ್ರೆ ನಾವು ಅವರ ಇಚ್ಛೆಯಂತೆ ನಡೆದುಕೊಳ್ಳುವವರಿಗೆ ಮಾತ್ರ ಯಾವಾಗ ಅವರ ಇಚ್ಛೆಗೆ ವಿರುದ್ಧವಾಗಿ ಮಾತನಾಡಿದಾಗ ನಮ್ಮನ್ನು ಎಲ್ಲರಿಗಿಂತ ಅತಿ ಕೆಟ್ಟವರಂತೆ ನೋಡ್ತಾರೆ ಇದೇ ಪ್ರಪಂಚ ಗೆಳೆತನ ಅನ್ನೋದು ಕೈಗೋ ಕಣ್ಣಿಗೋ ಇರೋ ಸಂಬಂಧದಂತಿರ್ಬೇಕು ಕೈಗೆ ಪೆಟ್ಟಾದ್ರೆ ಕಣ್ಣು ಅಳುತ್ತೆ ಕಣ್ಣು ಅಳುತ್ತಿದ್ರೆ ಕೈ ಒರಿಸುತ್ತೆ ಇದೇ ನಿಜವಾದ ಗೆಳೆತನ ಕಾಲಿಗೆ ಬೂಟುಗಳಿಲ್ಲವೆಂದು ನಾನು ಅಳುತ್ತಿದ್ದೆ ಆದ್ರೆ ಕಾಲುಗಳೇ ಇಲ್ಲದ ವ್ಯಕ್ತಿಯನ್ನು ಕಂಡಾಗ ನಾನು ಅಳುವುದನ್ನೇ ನಿಲ್ಲಿಸಿಬಿಟ್ಟೆ ಬದುಕು ಆರ್ಶೀವಾದಗಳ ಸಂತೆ ನಾವು ಅದನ್ನ ಅರ್ಥ ಮಾಡಿ ು ಕಳೆದುಕೊಳ್ಳುವ ಮನಸ್ಸಿಲ್ಲದಿದ್ರೆ ಸಹಿಸಿಕೊಳ್ಳುವ ಗುಣವಿರಬೇಕು ಬದುಕು ಎನ್ನುವ ಪುಸ್ತಕದಲ್ಲಿ ದೇವರು ಮೊದಲನೇ ಪುಟದಲ್ಲಿ ಜನನ ಕೊನೆಯ ಪುಟದಲ್ಲಿ ಮರಣವನ್ನ ಬರೆದಿಡ್ತಾನೆ ಆದ್ರೆ ಮಧ್ಯದಲ್ಲಿ ಖಾಲಿ ಪುಟವನ್ನ ಹಾಗೇ ಬಿಡ್ತಾನೆ ಯಾಕಂದ್ರೆ ಅಲ್ಲಿ ನೋವು ನಲಿವು ನಾವೇ ಬರೆದ್ಕೊಳ್ಬೇಕು ನೋವು ಮತ್ತು ಅವಮಾನಗಳು ಬದುಕನ್ನು ಬೆಂದು ಹೋಗುವಂತೆ ಮಾಡ್ತವೆ ಆದ್ರೆ ಭಗವಂತನ ಮೇಲೆ ಇಡುವ ಭರವಸೆ ತಾಳ್ಮೆ ಮತ್ತು ಧೈರ್ಯವು ಬದುಕನ್ನು ಎದ್ದು ನಿಲ್ಲುವಂತೆ ಮಾಡ್ತದೆ ಶ್ರಮ ಪಡುವಾಗ ಹಿಂಜರಿಬೇಡ ಪ್ರತಿ ಯಶಸ್ಸಿಗೂ ಅವರ ಶ್ರಮವೇ ಕಾರಣ ನಿಂತಲ್ಲೇ ನಿಂತಿರಬೇಡ ಕುಂತಲ್ಲೇ ಕಳೆದು ಹೋಗ್ಬೇಡ ನೀನೇನು ಸಾಧಿಸಬೇಕು ಅಂದ್ಕೊಂಡಿದ್ದೆ ಅದನ್ನ ಸಾಧಿಸುವರೆಗೂ ನಿನ್ನ ಪ್ರಯತ್ನ ಬಿಡ್ಬೇಡ ಮನುಷ್ಯ ಸೋಲಿನಲ್ಲಿ ಕಲಿಯುವಷ್ಟು ಪಾಠಗಳನ್ನು ಗೆಲುವಿನಲ್ಲಿ ಕಲಿಯುವುದು ಅಸಾಧ್ಯ ಬೇರೇನು ಬೇಡ ನಿನ್ನ ಹೆತ್ತವರ ಬಾಯಿಯಲ್ಲಿ ನಿನ್ನ ಹೆತ್ತಿದ್ದಕ್ಕೆ ಸಾರ್ಥಕವಾಯಿತು ಅಂತ ಹೇಳಿಸ್ಕೋ ಅದೇ ನಿನ್ನ ಅದ್ಭುತವಾದ ಸಾಧನೆ ಸಮಯ ಒಳ್ಳೆಯದೇ ಆಗ್ಲಿ ಕೆಟ್ಟದೇ ಆಗ್ಲಿ ಒಂದು ಪಾಠವನ್ನಂತೂ ಕಲಿಸ ಕಲಿಸ್ತದೆ ಒಳ್ಳೆಯ ಸಮಯದಲ್ಲಿ ಎಲ್ಲರೂ ನಮ್ಮವರಾಗಿದ್ರೆ ಕೆಟ್ಟ ಸಮಯದಲ್ಲಿ ನಮ್ಮವರೇ ಬೇರೆಯವರಾಗಿ ಬದಲಾಗ್ತಾರೆ ಸಮಯ ಮುಖವಾಡಗಳನ್ನ ಕಳಚೋದಂತೂ ಸತ್ಯ ನಾವು ಆಡೋ ಮಾತುಗಳು ಸಂಬಂಧನ ಬೆಸೆಯೋತರ ಇರಬೇಕೆ ಹೊರತು ಮನಸ್ಸುಗಳನ್ನ ಒಡೆಯೋತರ ಅಲ್ಲ ಉತ್ತಮ ಪತ್ನಿಯು ಜೊತೆಗಿದ್ದರೆ ಅತ್ಯಂತ ಬಡ ವ್ಯಕ್ತಿಯು ಕೂಡ ರಾಜನಂತೆ ಬಾಳಬಲ್ಲನು ವಾಸ್ತವ ಅರಿತು ಜೀವನ ಮಾಡುವುದು ಉತ್ತಮ ಯಾಕಂದ್ರೆ ಇಲ್ಲಿ ಎಲ್ಲರ ಮುಖವು ಮುಖವಾಡಗಳಿಂದಲೇ ಕೂಡಿದೆ ಸಮಾಜವನ್ನು ಒಳ್ಳೆ ರೀತಿಯಲ್ಲಿ ಮುನ್ನಡೆಸಲು ಏನು ಮಾಡಬೇಕು ಎನ್ನುವ ಪ್ರಶ್ನೆಗೆ ಒಬ್ಬ ಜ್ಞಾನಿ ಹೇಳಿದ ಕಾಲು ಎಳೆಯುವುದು ಬಿಟ್ಟು ಕೈ ಎಳೆಯಬೇಕು ಸಹಿಸಿಕೊಂಡು ಇರುವವರೆಗೂ ಮಾತ್ರ ನಮ್ಮವರು ಒಂದೇ ಒಂದು ಸಾರಿ ತಿರುಗಿಸಿ ಸರಿಯಾಗಿ ಉತ್ತರ ಕೊಟ್ಟರೆ ನಮ್ಮವರೇ ನಮಗೆ ವೈರಿಗಳು ಇಷ್ಟೇ ಇವಾಗಿನ ಸಂಬಂಧಗಳು ಹಣವನ್ನು ಕೊಟ್ಟು ನೋಡು ಸಂಬಂಧಗಳು ನಿನ್ನ ಮೇಲೆ ಹೂವನ್ನು ಎರಚುತ್ತವೆ ಕೊಟ್ಟ ಹಣವನ್ನ ಕೇಳಿ ನೋಡು ಸಂಬಂಧಗಳು ನಿನ್ನ ಮೇಲೆ ಮಣ್ಣನ್ನು ಎರಚುತ್ತವೆ ಕಷ್ಟ ಅಂತ ಹೋದ್ರೆ ಯಾರು ಸಹಾಯ ಮಾಡಲ್ಲ ಇಷ್ಟ ಅಂತ ಹೇಳಿದ್ರೆ ಯಾರು ಪ್ರೀತಿ ತೋರಿಸಲ್ಲ ಅದಕ್ಕೆ ಹೇಳೋದು ಕಷ್ಟನ ತೋರಿಸ್ಕೊಳ್ಬಾರ್ದು ಇಷ್ಟಾನ ಹೇಳ್ಕೊಳ್ಬಾರ್ದು ಕಷ್ಟಕ್ಕೆ ಕರುಣೆ ಇಲ್ಲ ಇಷ್ಟಕ್ಕೆ ಬೆಲೆ ಇಲ್ಲ ಕೆಲವು ಸಂಬಂಧಗಳು ಬಾಡಿಗೆ ಮನೆತರ ಅವುಗಳ ಜೊತೆ ಎಷ್ಟು ಪ್ರೀತಿಯಿಂದ ಇದ್ರು ಎಷ್ಟು ನಿಯತ್ತಾಗಿ ಇದ್ರು ಯಾವತ್ತು ಮತ್ತು ಅವರು ನಮ್ಮವರಾಗೋದಿಲ್ಲ ಸಾವಿರ ಜನ ಸಾವಿರ ಮಾತಾಡ್ತಾರೆ ಅಂತ ತಲೆ ಕೆಡ್ಸ್ಕೋಬಾರ್ದು ನಾವೇನು ಅಂತ ನಮಗೆ ಗೊತ್ತಿದ್ರೆ ಸಾಕು ಅದೇ ಜೀವನ ಆಸೆ ಗುರಿ ಮುಟ್ಟಿಸುವಂತಿರ್ಬೇಕು ಗುರಿ ಜೀವನವನ್ನ ಕಲಿಸುವಂತಿರ್ಬೇಕು ಜೀವನ ಸಂಬಂಧಗಳನ್ನ ಸತ್ಕರಿಸುವಂತಿರ್ಬೇಕು ಸಂಬಂಧ ಸದಾ ನೆನಪು ಮಾಡಿಕೊಳ್ಳುವಂತಿರ್ಬೇಕು ಹಣ ಮನುಷ್ಯನ ನಿಜ ಸ್ವರೂಪವನ್ನು ಹೊರಗೆ ಹಾಕ್ತದೆ ಮನುಷ್ಯ ಕೊರಗುವುದು ಅವನಿಗೆ ಬಂದ ಕಷ್ಟಗಳಿಂದಲ್ಲ ಅವನ ಭಾವನೆಗಳಿಗೆ ಪೆಟ್ಟು ಬಿದ್ದಾಗ ಯೋಚಿಸಿ ಮಾತಾಡಿ ನಿಮ್ಮ ಒಂದು ಮಾತು ಒಬ್ಬರನ್ನ ನಗಿಸುತ್ತೆ ಮತ್ತೊಬ್ಬರನ್ನ ಅಳಿಸುತ್ತೆ ಸಮಯ ಕಳೆದಂತೆ ಎಲ್ಲರ ಪ್ರೀತಿ ದೂರವಾಗ್ತದೆ ಕಣ್ಣಿಗೆ ಕಾಣುವುದಲ್ಲ ಸತ್ಯವಲ್ಲ ಕೋಪದಲ್ಲಿ ಮಾತನಾಡುವವರೆಲ್ಲ ಕೆಟ್ಟವರಲ್ಲ ನಂಬಿಕೆಯನ್ನು ಮೋಸ ಮಾಡಲು ಉಪಯೋಗಿಸ್ಬೇಡಿ ಪ್ರೀತಿಯನ್ನು ಸಮಯ ಕಳೆಯಲೆಂದು ಬಳಸ್ಕೊಳ್ಬೇಡಿ ಭಾವನೆಗಳ ಜೊತೆ ಆಟವಾಡಲು ನೋಡಬೇಡಿ ಎಲ್ಲರಿಗೂ ಅವರದ್ದೇ ಆದ ವ್ಯಕ್ತಿತ್ವ ಇರ್ತದೆ ಅವರ ಜೀವನದ ಜೊತೆ ಆಟವಾಡಬೇಡಿ ಸಲ ಅನ್ಸುತ್ತೆ ನಮ್ಮ ನೋವನ್ನು ಯಾರ ಹತ್ತಿರ ಹೇಳಿಕೊಳ್ಬೇಕು ಅಂತ ಅದಕ್ಕೆ ಮನಸ್ಸು ಹೇಳುತ್ತೆ ನಿನ್ನವರು ಯಾರೂ ಇಲ್ಲ ಸುಮ್ಮನೆ ಇರುವಂತ ಇಲ್ಲಿ ನಮ್ಮನ್ನು ಪ್ರೀತಿಯಿಂದ ನೆನಪಿಸಿಕೊಳ್ಳೋರ್ಗಿಂತ ಅವಶ್ಯಕತೆಗಳಿಗಾಗಿ ನೆನಪಿಸಿಕೊಳ್ಳುವವರೇ ಹೆಚ್ಚು ಗಾಳಿ ಮಾತನ್ನು ನಂಬಿ ಯಾರನ್ನೂ ಕಳೆದುಕೊಳ್ಬೇಡಿ ಕೆಲವರು ದೂರದಿಂದಲೇ ನಿಮ್ಮನ್ನು ನಿಮ್ಮವರಿಂದ ದೂರ ಮಾಡುವ ಉದ್ದೇಶ ಹೊಂದಿರಬಹುದು ಇದು ಬಣ್ಣದ ಬದುಕು ಸತ್ಯಕ್ಕಿಂತ ಅಸತ್ಯಕ್ಕೆ ಬೆಲೆ ಮುಖಕ್ಕಿಂತ ಮುಖವಾಡಕ್ಕೆ ಬೆಲೆ ಜಾಸ್ತಿ ಮೂರನೇ ವ್ಯಕ್ತಿಗಳಿಂದ ಎಷ್ಟೋ ಸಂಬಂಧಗಳು ಅಳಿಸಿ ಹೋಗಿವೆ ಇನ್ನೊಬ್ಬರ ಬಗ್ಗೆ ಬೆರಳು ತೋರಿಸಿ ಮಾತಾಡುವ ಮೊದಲು ಯೋಚನೆ ಮಾಡು ಒಂದು ಬೆರಳು ಅವರನ್ನ ತೋರಿಸಿದ್ರೆ ಉಳಿದ ನಾಲ್ಕು ಬೆರಳು ನಿನ್ನನ್ನ ತೋರಿಸ್ತದೆ ಮಕ್ಕಳನ್ನು ಒಬ್ಬರಿಗೆ ಮತ್ತೊಬ್ಬರಿಗೆ ಹೋಲಿಕೆ ಮಾಡಿ ನೋಡ್ಬೇಡಿ ಸೂರ್ಯ ಚಂದ್ರರು ಕೂಡ ಅವರವರ ಸಮಯ ಬಂದಾಗ ಬೆಳಕನ್ನ ಚೆಲ್ತಾರೆ ಸತ್ತ ಮೇಲೆ ಲಕ್ಷ ಖರ್ಚು ಮಾಡಿ ತಂದೆ ತಾಯಿಯ ಪುಣ್ಯ ಸ್ಮರಣೆ ಮಾಡೋ ಬದಲು ಇದ್ದಾಗ ಪ್ರತಿದಿನ ನೆಮ್ಮದಿಯ ಎರಡು ಹೊತ್ತು ಊಟ ಹಾಕಿ ಪುಣ್ಯ ಕಟ್ಕೊಳ್ಳಿ ಅಷ್ಟೇ ಸಾಕು ದೇವರ ಮೂರ್ತಿಯ ಮುಂದೆ ನಿಂತು ಕಷ್ಟಗಳು ಬಾರದಂತೆ ಮಾಡು ದೇವರಿ ಎಂದಾಗ ಮೂರ್ತಿಯು ಮೊಗುಳ್ನ ಗೊತ್ತಾ ಹೇಳಿತು ನಾ ಉಳಿಪೆಟ್ಟು ಪಡೆಯದಿದ್ದರೆ ನೀ ಕೈ ಮುಗಿಯುತ್ತಿರಲಿಲ್ಲ ಎಂದು ಬಣ್ಣದ ಮಾತುಗಳು ಮುತ್ತುಗಳಾಗ್ತವೆ ಸತ್ಯದ ಮಾತುಗಳು ಮುಳ್ಳುಗಳಾಗ್ತವೆ ಇದೇ ಈಗಿನ ಜನರ ಮನಸ್ಸಿನ ನಿಜವಾದ ವಾಸ್ತವ ಪ್ರಪಂಚದಲ್ಲಿ ಅತ್ಯಂತ ಉತ್ತಮವಾದ ಮಾಸ್ಕ್ ಎಂದ್ರೆ ಹಣ ಎಲ್ಲರ ಬಾಯಿಯನ್ನು ಮುಚ್ಚಿಸಿ ಬಿಡ್ತದೆ ಬಿಟ್ಟು ಹೋಗಲು ಬಯಸುವವರು ಇಂದಲ್ಲದಿದ್ದರೂ ನಾಳೆಯಾದರೂ ಬಿಟ್ಟು ಹೋಗ್ತಾರೆ ಅವರಿಗೆ ಒಂದು ಕುಂಟು ನೆಪ ಸಿಕ್ಕರೆ ಸಾಕು ನಡುನೀರಲ್ಲೇ ಕೈ ಬಿಟ್ಟು ಹೋಗ್ತಾರೆ ಪಾಪದ ಕೊಡ ತುಂಬಿದಾಗ ಅಹಂಕಾರ ಮಟ್ಟ ಹಾಕಲು ದೇವರು ಯಾವ ರೂಪದಲ್ಲಿ ಬೇಕಾದ್ರೂ ಬರ್ತಾನೆ ಎಚ್ಚರಿಕೆ ಅರಿಯದ ಮನಸುಗಳ ಮುಂದೆ ಅಳುವ ಅವಶ್ಯಕತೆ ಇಲ್ಲ ಇಲ್ಲಿ ಅತ್ತರು ಸತ್ತರು ಅವರಿಗೇನು ಚಿಂತೆ ಇಲ್ಲ ಬದುಕಿನಲ್ಲಿ ಹೆಜ್ಜೆ ಗುರುತನ್ನು ಉಳಿಸಿ ಹೋಗುವುದು ನಡಿಗೆಯಿಂದಲ್ಲ ನಡತೆಯಿಂದ ಅದೃಷ್ಟ ನಮ್ಮ ಕೈಯಲ್ಲಿ ಇರುತ್ತೋ ಇಲ್ವೋ ಗೊತ್ತಿಲ್ಲ ಆದ್ರೆ ನಿರ್ಧಾರ ಮಾತ್ರ ಯಾವಾಗಲೂ ನಮ್ಮ ಕೈಯಲ್ಲಿ ಇರ್ತದೆ ನಿದ್ದೆ ಎಷ್ಟು ಅದ್ಭುತವೆಂದ್ರೆ ಬಂದರೆ ಎಲ್ಲವನ್ನ ಮರೆಸ್ತದೆ ಬರದಿದ್ರೆ ಎಲ್ಲವನ್ನ ನೆನಪಿಸ್ತದೆ ಸಜ್ ಯಾರ ಮೇಲೂ ಅತಿಯಾದ ವಿಶ್ವಾಸನ ಇಟ್ಕೋಬೇಡಿ ಯಾಕಂದ್ರೆ ಯಾರು ಯಾವಾಗ ಹೇಗೆ ಬೇಕಾದರೂ ಬದಲಾಗ್ಬಹುದು ನನ್ ಪ್ರಕಾರ ಯಾರಿಂದ ನಿಮಗೆ ನೆಮ್ಮದಿ ಸಂತೋಷ ಇರಲು ಅಂಥವರನ್ನ ಮರೆಯೋದೇ ಉತ್ತಮ ಯಾಕಂದ್ರೆ ನಮಗೆ ಬೆಲೆ ಕೊಡದವರು ನಮ್ಮ ನಮ್ಮ ಜೊತೆಗೆ ಇದ್ದರೂ ಅಷ್ಟೇ ಸತ್ತರೂ ಅಷ್ಟೇ ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ನಾವೇ ಅನುಭವಿಸಬೇಕು ಅವರಿದ್ದಾರೆ ಇವರಿದ್ದಾರೆ ಅಂತೆಲ್ಲ ಅಂದುಕೊಳ್ಳೋದು ಭ್ರಮೆ ಎಲ್ಲರೂ ಇದ್ದಾರೆ ಹೆಸರಿಗಷ್ಟೇ ನೋವು ನುಂಗಿ ಬದುಕುವ ಜೀವಗಳು ಎಂದಿಗೂ ಇನ್ನೊಬ್ಬರನ್ನ ನೋಯಿಸುವುದಿಲ್ಲ ಯಾಕಂದ್ರೆ ಆ ಜೀವ ತನಗೆಷ್ಟು ನೋವಾದ್ರೂ ಇನ್ನೊಬ್ಬರ ಖುಷಿಯನ್ನೇ ಬಯಸುತ್ತೆ ಜೀವನದಲ್ಲಿ ಹೊಂದಾಣಿಕೆ ಎಷ್ಟು ಮುಖ್ಯವೋ ಅರ್ಥ ಮಾಡಿಕೊಳ್ಳುವ ಮನಸ್ಸು ಅಷ್ಟೇ ಮುಖ್ಯ ನನ್ನವರು ನಮ್ಮವರು ಎಂದು ಅದೆಷ್ಟೇ ಪ್ರೀತಿ ತೋರಿಸಿದ್ರು ಗೌರವಿಸಿದ್ರು ಅವರ ಬದುಕಿನಲ್ಲಿ ನಾವು ಯಾವತ್ತಿಗೂ ಹೊರಗಿನವ್ರೆ ಕ್ಷಮೆಯರಲ್ಲಿ ಮನನೊಂದಿದ್ರೆ ಹೆಚ್ಚೇನು ಹೇಳೇನು ಇನ್ನೇನು ಕೇಳೇನು ಸಾರಿ ಒಂದ್ಸಲ ಹೇಳ್ಬೇಕು ಎರಡ್ ಸಲ ಹೇಳ್ಬೇಕು ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಬಿಡ್ಬೇಕು ಯಾಕಂದ್ರೆ ಪದೇ ಪದೇ ಹೇಳಿದ್ರೆ ಹೇಳೋ ಪದಕ್ಕೂ ಅರ್ಥ ಇರಲ್ಲ ಹೇಳೋ ವ್ಯಕ್ತಿಗೂ ಬೆಲೆ ಇರಲ್ಲ ತಂದೆ ತಾಯಿಗೆ ಎದುರು ಮಾತಾಡೋ ಮುಂಚೆ ಯೋಚಿಸು ಯಾಕಂದ್ರೆ ಈ ಜೀವ ಈ ಮಾತು ಎಲ್ಲ ಅವರು ನೀಡಿದ ಭಿಕ್ಷೆ ಎಂದು ನಂಬಿಕೆಗಿಂತ ಸಂದೇಹವೇ ಹೆಚ್ಚಾದ್ರೆ ಯಾವ ಸಂಬಂಧವೂ ಉಳಿಯಲ್ಲ ಆದ್ರೆ ಸಂದೇಹದ ನಡುವೆ ನಂಬಿಕೆ ಗಟ್ಟಿಯಾದ್ರೆ ಯಾವ ಮನಸ್ಸು ಮುರಿಯಲ್ಲ ಒಂದೊಂದ್ಸಾರಿ ಒಂಟಿಯಾಗಿ ಇರೋದು ಒಳ್ಳೇದು ಅನ್ಸುತ್ತೆ ಯಾಕಂದ್ರೆ ಯಾರ ಮಾತಿಗೂ ಬೇಜಾರು ನೋವು ಪಡುವ ಅವಶ್ಯಕತೆ ಇರೋದಿಲ್ಲ ಮತ್ತು ನಮ್ಮಿಂದ ಯಾರು ಬೇಜಾರಾಗುವ ಸ್ಥಿತಿ ಕೂಡ ಬರೋದಿಲ್ಲ ನಮಗೆ ನಾವೇ ಮಾಡ್ಕೊಳ್ಳುವ ದೊಡ್ಡ ದ್ರೋಹ ಯಾವುದಂದ್ರೆ ಮತ್ತೊಬ್ಬರ ಮೇಲೆ ಮೀರಿ ನಂಬಿಕೆ ಇಟ್ಕೊಳ್ಳೋದು ಒಳ್ಳೆಯ ಮಾತುಗಳು ಯಾರಿಗೂ ಇಷ್ಟ ಆಗಲ್ಲ ಹಾಗೆ ಒಳ್ಳೆಯ ಮನಸ್ಸು ಯಾರಿಗೂ ಅರ್ಥ ಆಗಲ್ಲ ಯಾರನ್ನು ಕೂಡ ಕಳೆದುಕೊಳ್ಳಲು ಇಷ್ಟವಿಲ್ಲ ನನಗೆ ಆದ್ರೆ ಎಲ್ಲರೂ ಹೊರಟು ಹೋದರು ಕಾರಣ ಹೇಳದೆ ಹಾಗೆ ಕೈ ಜಾರಿ ಕೆಸರಲ್ಲಿ ಬಿದ್ದ ಮಾತ್ರಕ್ಕೆ ವಜ್ರದ ಬೆಲೆ ಕಡಿಮೆ ಆಗಲ್ಲ ತಿಳಿಯದೆ ಮಾಡಿದ ತಪ್ಪಿನಿಂದ ಒಳ್ಳೆಯವರ ಗೌರವ ಕಡಿಮೆ ಆಗಲ್ಲ ಅಗತ್ಯಕ್ಕಿಂತ ಜಾಸ್ತಿ ಒಳ್ಳೆಯವರಾಗಲು ಹೋಗ್ಬೇಡಿ ನಿಮ್ಮನ್ನು ನಿಂಬೆ ಹಣ್ಣಿನಂತೆ ಹಿಂಡಿ ಬಿಡ್ತಾರೆ ದೊಡ್ಡ ಗುರಿಯನ್ನ ಹೊಂದುವುದು ನಿರಂತರವಾಗಿ ಜ್ಞಾನವನ್ನ ಪಡೆದುಕೊಳ್ಳುವುದು ಪರಿಶ್ರಮ ಪಡುವುದು ತಾಳ್ಮೆಯಿಂದಿರುವುದು ಈ ನಾಲ್ಕು ವಿಷಯಗಳನ್ನು ಅನುಸರಿಸಿದ್ರೆ ನೀವು ಏನನ್ನಾದರೂ ಸಾಧಿಸಬಹುದು ಬಡತನ ಮನುಷ್ಯನಿಗಿರಬೇಕು ಮನಸ್ಸಿಗೆ ಇರಬಾರದು ಅದೇ ಶ್ರೀಮಂತಿಕೆ ಮನಸ್ಸಿಗಿರ್ಬೇಕು ಮನುಷ್ಯನಿಗಿರಬಾರದು ಯಾರು ಯಾವಾಗಲೂ ನಿನ್ನೆಯ ಬಗ್ಗೆ ಯೋಚಿಸ್ತಾರೋ ಅವರಿಗೆ ಒಳ್ಳೆಯ ನಾಳೆ ಸಿಗಲು ಸಾಧ್ಯವಿಲ್ಲ ಇಲ್ಲಿ ಯಾರು ಯಾರಿಗೂ ಶಾಶ್ವತವಲ್ಲ ತಮ್ಮ ತಮ್ಮ ನಿಲ್ದಾಣ ಬಂದಾಗ ಎಲ್ಲರೂ ಇಳಿದು ಹೋಗ್ತಾರೆ ಬೆಳಕು ನೀಡಿ ಉರಿದ ನಂತರವೇ ಮೇಣದ ಬತ್ತಿಗೆ ಗೊತ್ತಾಗಿದ್ದು ನನ್ನನ್ನು ಸುಟ್ಟಿದ್ದು ಬೇರೆ ಯಾರು ಅಲ್ಲ ನನ್ನೊಳಗಿನ ಧಾರವಿ ಅಂತ ಹಾಗೆ ನಮ್ಮ ಬದುಕಿನಲ್ಲಿಯೂ ಕೂಡ ಜೀವನ ಒಂದು ಸುಂದರ ಶಾಲೆ ಇದ್ದಂತೆ ಅನುಭವಗಳೇ ಪುಸ್ತಕ ಸಮಯವೇ ಶಿಕ್ಷಕ ನಾನಿನ್ನು ಉಸಿರಾಡ್ತಿದ್ದೀನಿ ಯಾಕ್ ಗೊತ್ತಾ ಉಸಿರಲ್ಲಿ ಹಸಿರಾಗಿದೆ ನಿನ್ನ ನೆನಪು ನೆನಪುಗಳು ಮರೆಯಾಗಿಲ್ಲ ಮನಸ್ಸಿನಿಂದ ಪ್ರೀತಿ ಕಳೆದು ಹೋಗಿಲ್ಲ ಹೃದಯದಿಂದ ನಿನ್ನ ಚಿತ್ತಾರ ಅಳಿಸಿ ಹೋಗಿಲ್ಲ ಈ ನನ್ನ ಕಣ್ಣಿಂದ ಇಲ್ಲಿ ಪ್ರತಿಯೊಂದು ಘಟನೆಗಳು ಮೆಮೊರೇಬಲ್ ಆಗ್ಬೇಕು ಅಂದ್ರೆ ನಮಗ ನಾವು ಪ್ರತೀಕ್ಷಣ ಅವೈಲೇಬಲ್ ಇರಬೇಕು ಇಲ್ಲಿ ನಡೆಯುವ ಪ್ರತಿಯೊಂದು ಘಟನೆಗಳು ವ್ಯಾಲ್ಯುವೇಬಲ್ ಆಗಬೇಕು ಅಂದ್ರೆ ಕೆಲವೊಮ್ಮೆ ನಮ್ಮ ಖುಷಿಗಾಗಿ ಹೊರಗಿನ ಪ್ರಪಂಚದ ಜೊತೆಗೆ ನಾಟ್ ರೀಚಬಲ್ ಆಗ್ಬೇಕು ಎಲ್ಲರಿಗೂ ಅವರ ಸ್ವಾರ್ಥ ಮಾತ್ರ ಬೇಕು ಬೇರೆಯವರ ಇಷ್ಟ ಕಷ್ಟಗಳು ಯಾರಿಗೂ ಬೇಕಾಗಿಲ್ಲ ಬೇರೆಯವರ ಬಗ್ಗೆ ಮಾತನಾಡುವ ಗುಂಪಿನಲ್ಲಿ ಕುಳಿತುಕೊಳ್ಳದಿರಿ ಯಾಕಂದ್ರೆ ನೀವು ಎದ್ದು ಹೋದ ಕೂಡಲೇ ಅವರ ಮುಂದಿನ ಮಾತುಕತೆಯ ವಿಷಯ ನೀವೇ ಆಗಿರ್ತೀರಾ ಮನೆ ಕಟ್ಟಲು ಹಣ ಬೇಕು ಮನಸ್ಸು ಕಟ್ಟಲು ಗುಣ ಬೇಕು ಹಣದಿಂದ ಕಟ್ಟಿದ ಮನೆಯಲ್ಲಿ ಎಲ್ಲರೂ ಇರ್ತಾರೆ ಆದರೆ ಗುಣದಿಂದ ಕಟ್ಟಿದ ಮನೆಯಲ್ಲಿ ಯೋಗ್ಯರಷ್ಟೇ ನೆಲೆಸ್ತಾರೆ ಸುಳ್ಳು ಅರ್ಥವಾಗುವಷ್ಟು ಸುಲಭವಾಗಿ ನಿಜ ಅರ್ಥ ಆಗುವುದಿಲ್ಲ ಅದಕ್ಕೆ ಸುಳ್ಳು ಹೇಳುವವರು ಒಳ್ಳೆಯವರು ಆಗ್ತಾರೆ ನಿಜ ಹೇಳುವವನು ಕೊನೆಯವರೆಗೂ ಕೆಟ್ಟವನಾಗಿ ಉಳಿತಾನೆ ವ್ಯಕ್ತಿಯ ವ್ಯಕ್ತಿತ್ವ ಗಡಿಯಾರದಲ್ಲಿರುವ ನಂಬರ್ ಆಗಬೇಕೆ ವಿನಃ ಕಾಲಕ್ಕೆ ತಕ್ಕಂತೆ ಬದಲಾಗುವ ಮುಳ್ಳಾಗಬಾರದು ಮನುಷ್ಯ ತುಂಬಾ ಸ್ವಾರ್ಥಿ ಅಲ್ವಾ ಕೇವಲ ತನ್ನ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾನೆ ಇನ್ನೊಬ್ಬರ ಭಾವನೆಗಳಿಗೆ ಬೆಲೆ ಇಲ್ಲ ಯಾಕಂದ್ರೆ ತನ್ನದು ಮಾತ್ರ ಜೀವನ ಬೇರೆಯವರದು ಆಟದ ಮೈದಾನ ಅಲ್ವಾ ಹೊಟ್ಟೆಯಲ್ಲಿ ಹೋದ ವಿಷ ಒಬ್ಬರನ್ನ ಮಾತ್ರ ಸಾಯಿಸ್ತದೆ ಆದ್ರೆ ಕಿವಿಯಲ್ಲಿ ಹೋದ ವಿಷ ಬಹಳಷ್ಟು ಸಂಬಂಧಗಳನ್ನ ಹಾಳು ಮಾಡ್ತದೆ ಸತ್ಯ ಇನ್ನೇನು ಹೊಸ್ತಿಲು ದಾಟ್ಬೇಕು ಅನ್ನುವಷ್ಟರಲ್ಲಿ ಸುಳ್ಳು ಇಡೀ ಊರನ್ನೇ ಸುತ್ತಾಡಿಕೊಂಡು ಬಂದಿರ್ತದೆ ದಿನಕ್ಕೊಂದು ಬಣ್ಣ ಕ್ಷಣಕ್ಕೊಂದು ಮಾತು ಬದಲಾಯಿಸಿ ಬದುಕುವವರಿಗೆ ಈ ಪ್ರಪಂಚದಲ್ಲಿ ಬೆಲೆ ಜಾಸ್ತಿ ಸುಳ್ಳು ಬೇಗ ಮಾರಾಟವಾಗ್ತದೆ ಯಾಕಂದ್ರೆ ಸತ್ಯವನ್ನು ಖರೀದಿಸುವ ಯೋಗ್ಯತೆ ಎಲ್ಲರಲ್ಲೂ ಇರಲ್ಲ ನಿಲ್ಲದೆ ಬರುವ ನೋವುಗಳು ನಿಲ್ಲದೆ ಹೋಗುವ ನಲಿವುಗಳು ನಿಲುಕದ ನಿರೀಕ್ಷೆಗಳು ನಿಲುಕುವ ನಿರಾಸೆಗಳು ಪ್ರತಿದಿನ ಎದುರಿಸುವ ಪರೀಕ್ಷೆಗಳು ಪ್ರತಿ ಕ್ಷಣ ಕಾಡುವ ಪರಿಸ್ಥಿತಿಗಳು ಇವೆಲ್ಲವೂ ನಮ್ಮ ಬದುಕಿಗೆ ಅದ್ಭುತ ಪಾಠಗಳು ಹುಟ್ಟು ಗುಣಗಳನ್ನ ಬದಲಾಯಿಸಲು ಸಾಧ್ಯವಿಲ್ಲ ಬೇವಿನ ಗಿಡದ ಮೇಲೆ ಹಾಲಿನ ಅಭಿಷೇಕ ಮಾಡಿದ್ರೂ ಬೇವು ಬೇವಾಗಿ ಇರ್ತದೆ ಅದು ಬೆಲ್ಲವಾಗಲು ಸಾಧ್ಯವಿಲ್ಲ ಮೂರು ದಿನ ಖುಷಿಪಡಿಸುವ ಜನಗಳಿಗೋಸ್ಕರ ಜೀವನ ಪೂರ್ತಿ ಖುಷಿಪಡಿಸುವ ಮನುಷ್ಯನನ್ನು ಎಂದಿಗೂ ಕಳೆದುಕೊಳ್ಬೇಡಿ ಯಾಕಂದ್ರೆ ದಿನದ ಊಟಕ್ಕಿಂತ ವರ್ಷದ ಊಟದ ಬಗ್ಗೆ ಯೋಚಿಸುವುದೇ ಉತ್ತಮ ಇರೋದ್ರಲ್ಲೇ ಖುಷಿಯಾಗಿರ್ಬೇಕು ಎಲ್ಲದನ್ನು ಹುಡುಕುತ್ತಾ ಹೋದಷ್ಟು ಇರೋ ಖುಷಿನೂ ಕಳ್ಕೊಳ್ತೀವಿ ನಮಗಾಗಿ ಒಂದು ಜೀವ ಎಲ್ಲೋ ಕಾಯುತ್ತಾ ಇರುತ್ತೆ ಅನ್ನೋ ಖುಷಿಯಿಂದಲೇ ಬದುಕ್ತಿರುವವರು ಇದ್ದಾರೆ ಆಸೆಗಳಿಗಾಗಿ ಬದುಕಬೇಡ ಆದರ್ಶಕ್ಕಾಗಿ ಬದುಕು ದೀರ್ಘವಾದ ಜೀವನ ಮುಖ್ಯವಲ್ಲ ದಿವ್ಯವಾದ ಜೀವನವೇ ಮುಖ್ಯ ಇಲ್ಲಿ ಯಾರು ಬ್ಯುಸಿ ಅಲ್ಲ ಸಮಯ ಎಲ್ಲರಿಗೂ ಒಂದೇ ಇರುತ್ತೆ ಅದನ್ನು ಬೇಕಾದವರಿಗೆ ಕೊಡೋದು ಬಿಡೋದು ಮಾತ್ರ ನಮ್ಮಲ್ಲಿರುತ್ತೆ ನಂಬಿಕೆ ಇಲ್ಲದವರ ಮುಂದೆ ಬೇಡವಾದ ವಸ್ತುವಾಗುವ ಬದಲು ನಂಬಿಕೆ ಇದ್ದವರ ಮುಂದೆ ಬೆಲೆಯುಳ್ಳ ವ್ಯಕ್ತಿಯಾಗಬೇಕು ವಿಧಿಯ ಮುಂದೆ ದುಡ್ಡು ದೊಡ್ಡಸ್ಥಿಕೆ ಏನು ನಡೆಯಲ್ಲ ಹಣೆ ಬರೋಕೆ ಎಲ್ಲರೂ ದಾಸರಾಗ್ಬೇಕಷ್ಟೇ ನಾವು ಹುಟ್ಟಿದ್ರೆ ತಾಯಿ ಸಂತೋಷ ಪಡುವಂತಿರಬೇಕು ಬೆಳೆದ್ರೆ ತಂದೆ ಆನಂದಿಸುವಂತಿರಬೇಕು ಬಾಳಿದ್ರೆ ಸಮಾಜ ಸಂಭ್ರಮಿಸುವಂತಿರಬೇಕು ಸತ್ತರೆ ಸ್ಮಶಾನ ಕೂಡ ಕಣ್ಣೀರಿಡುವಂತಿರಬೇಕು ಅದೇ ನಿಜವಾದ ಜೀವನ ಕಬ್ಬಿಣವನ್ನು ಯಾರು ನಾಶ ಮಾಡಲಾರರು ಅದಕ್ಕೆ ಹಿಡಿದ ತುಕ್ಕು ಅದನ್ನು ನಾಶ ಮಾಡ್ತದೆ ಅದೇ ತರ ಮನುಷ್ಯನನ್ನು ಕೂಡ ಯಾರು ನಾಶ ಮಾಡುವುದಿಲ್ಲ ಆತನ ಕೆಟ್ಟ ಯೋಚನೆಗಳು ಆತನನ್ನ ನಾಶ ಮಾಡ್ತವೆ ತಪ್ಪು ಮಾಡಲು ಕೂಡ ಹೆದರುವವನೇ ಧೈರ್ಯವಂತ ತಪ್ಪು ಮಾಡಿದಕ್ಕೆ ಪಶ್ಚಾತ್ತಾಪ ಪಡುವವನೇ ನಿಷ್ಠಾವಂತ ಬಲವಂತದಿಂದ ಬೇಡುವ ಪ್ರೀತಿ ಭಿಕ್ಷೆಗೆ ಸಮಾನ ಅರ್ಜುನ ಕೃಷ್ಣನನ್ನು ಕೇಳಿದ ಮಾಧವ ಜೀವನ ಎಂದರೇನು ಕೃಷ್ಣ ನಗುತ್ತ ಹೇಳಿದ ನಾಳೆ ಎಂಬುದು ಶತ್ರು ಇವತ್ತು ಎಂಬುದೇ ಸಂಬಂಧಿಕರು ಈಗ ಎಂಬುದೇ ಮಿತ್ರ ಈ ಕ್ಷಣ ಎಂಬುದೇ ಜೀವನ ಬದುಕುವುದನ್ನ ಕಲಿತಿದ್ರೆ ಎಲ್ಲಿದ್ದರೂ ಹೇಗಿದ್ದರೂ ಯಾರಿಲ್ಲದಿದ್ದರೂ ಬದುಕಬಹುದು ಎಚ್ಚರಿಕೆ ಈ ಸಮಾಜದಲ್ಲಿ ಬೇರೆಯವರ ತಪ್ಪನ್ನು ಮೆರವಣಿಗೆ ಮಾಡಿ ಅವರ ತಪ್ಪನ್ನು ಸಮಾಧಿ ಮಾಡೋರು ಇದ್ದಾರೆ ಹಣೆ ಬರದಲ್ಲಿ ಇರುವುದು ಹುಡುಕಿಕೊಂಡು ಬರ್ತದೆ ಇಲ್ಲದೆ ಇರುವುದು ಕಣ್ಣ ಮುಂದೆ ಇದ್ದರೂ ಸಿಗುವುದಿಲ್ಲ ಅತಿ ಸಲುಗೆ ಅತಿ ಪ್ರೀತಿ ಅತಿ ನಂಬಿಕೆ ಯಾರೊಂದಿಗೂ ಬೇಡ ಅತಿ ಆದ್ರೆ ಸಹ ವಿಷವಾಗ್ತದೆ ಕೆಲವರು ತಾವು ನೆಟ್ಟಗೆ ಇಲ್ಲದೆ ಇದ್ರೂನು ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡೋದನ್ನು ಬಿಡಲ್ಲ ಒಂದು ಸಾರಿ ಮನಸ್ಸಿನ ಪ್ರೀತಿಯ ನಂಬಿಕೆಗೆ ಪೆಟ್ಟು ಬಿದ್ದರೆ ಮತ್ತೊಮ್ಮೆ ಆ ಮನಸ್ಸು ಯಾರನ್ನು ಪ್ರೀತಿಸುವುದಿಲ್ಲ ಮೊದಲಿನಂತೆ ಇಲ್ಲದವರಿಗೆ ನಾವು ಬದಲಾದವರಂತೆ ಕಾಣ್ತೇವೆ ದಾರಿ ತಪ್ಪಿದ್ರೆ ಹಿಂತಿರುಗಿ ಸರಿದಾರಿಯನ್ನ ಕಂಡುಕೊಳ್ಬಹುದು ಆದ್ರೆ ಬಾಯಿ ತಪ್ಪಿದ್ರೆ ಆಡಿದ ಮಾತು ಯಾವತ್ತೂ ಹಿಂತಿರುಗಿ ಬರುವುದಿಲ್ಲ ಬದುಕಿನಲ್ಲಿ ಎಲ್ಲ ಯಶಸ್ಸಿಗೂ ಮೂರು ಔಷಧಗಳಿವೆ ಒಂದು ಇನ್ನೊಂದು ದುಡಿಮೆ ಮತ್ತೊಂದು ತಾಳ್ಮೆ ಹಣ ಇದ್ರೆ ವೈರಿಗಳು ಹೆಚ್ಚಾಗ್ತಾರೆ ಹಣ ಇಲ್ಲಾಂದ್ರೆ ನಮ್ಮವರೇ ವೈರಿಗಳಾಗ್ತಾರೆ ಬದುಕಿನಲ್ಲಿ ರಾಜಿಯಾಗುವುದು ತಪ್ಪಲ್ಲ ಆದ್ರೆ ಪ್ರತಿ ಬಾರಿ ರಾಜಿ ಮಾಡಿಕೊಳ್ಳುವ ಬದುಕು ನಮ್ಮದಾಗ್ಬಾರ್ದು ಅಷ್ಟೇ ಹೊಸಬರು ಸಿಕ್ಕಾಗ ಹಳೆಯ ಸಂಬಂಧವನ್ನ ಮರೆಯುವುದು ಸಹಜ ಆದ್ರೆ ನೆನಪಿಟ್ಕೊಳ್ಳಿ ಕಲ್ಲನ್ನು ಹೆಕ್ಕುವ ಬರದಲ್ಲಿ ವಜ್ರವನ್ನ ಕಳೆದುಕೊಳ್ಳುವೆ ಎಂದು ನಂತರ ಬೇಕು ಎಂದರು ಆ ಸಂಬಂಧ ಮೊದಲಿನ ತರ ನಿಮ್ಮ ಜೊತೆ ಇರಲ್ಲ ಮನುಷ್ಯನಿಗೆ ಅವಮಾನದ ಜೊತೆಗೆ ತನ್ನ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದಾಗಲೇ ಬದಲಾವಣೆಯ ದಾರಿ ಹಿಡಿಯೋದು ವಟವಟನೆ ಮಾತನಾಡುವವರ ಮನಸ್ಸು ತೆರೆದಿಟ್ಟ ಪುಸ್ತಕವಿದ್ದಂತೆ ಅಲ್ಲಿ ಏನನ್ನು ಮುಚ್ಚಿಡಲು ಸಾಧ್ಯವಿಲ್ಲ ಮುಖದ ಕಪ್ಪು ಕಲೆಗಳನ್ನು ಅಳಿಸಲು ನೂರು ಔಷಧ ಬಳಸುವ ನಾವು ಮನಸ್ಸಿನ ತಪ್ಪು ಕಲ್ಪನೆಗಳನ್ನು ಅಳಿಸಲು ಒಮ್ಮೆಯಾದರೂ ಯೋಚಿಸಬೇಕಲ್ವೇ ಹೇ ಮನುಜ ಅರ್ಥ ಆಯ್ತಾ ಸಂಪಾದನೆಗೆ ಬೆಲೆ ಕೊಡುವವರು ನಿನ್ನವರಲ್ಲ ಕಷ್ಟ ಸುಖಕ್ಕೆ ಹೆಗಲು ಕೊಡುವವರು ನಿನ್ನವರು ಹಠ ಎಂಬ ದಾರಿಯಿಂದಲೇ ಅದೆಷ್ಟೋ ಜನ ಸಾಧನೆಯನ್ನ ಕಂಡಿರುವುದು ಕಾಮನ ಬಿಲ್ಲು ಒಂದೇ ಸಾರಿ ಏಳು ಬಣ್ಣಗಳನ್ನು ತೋರಿಸ್ತದೆ ಆದರೆ ಈ ಮನುಷ್ಯ ಮಾತ್ರ ಸಮಯ ನೋಡಿ ಒಂದೊಂದು ಬಣ್ಣವನ್ನು ಹೊರಚಲ್ತಾನೆ ಒಂದು ಪಾಸಿಟಿವ್ ಮನಸ್ಸು ಎಲ್ಲದರಲ್ಲೂ ಒಂದು ಅವಕಾಶವನ್ನು ಹುಡುಕ್ತದೆ ಆದರೆ ಒಂದು ನೆಗೆಟಿವ್ ಮನಸ್ಸು ಎಲ್ಲದರಲ್ಲೂ ಒಂದು ತಪ್ಪನ್ನು ಹುಡುಕ್ತದೆ ಮಾತು ಕೊಡುವುದು ತುಂಬಾ ಸುಲಭ ಆದರೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವುದು ತುಂಬಾ ಕಷ್ಟ ಅದಕ್ಕೆ ಮಾತು ಕೊಡುವುದಕ್ಕೂ ಮುಂಚೆ ಯೋಚನೆ ಮಾಡಿ ನಿಮ್ಮ ಮಾತಿನಲ್ಲಿ ಇನ್ನೊಬ್ಬರ ಲೈಫ್ ಇರುತ್ತೆ ನಂಬಿಸಿ ಕೊನೆಗಾಲದಲ್ಲಿ ಕೈ ಬಿಡಬೇಡಿ ಈ ಜಗದಲ್ಲಿ ಮನದ ಮೇಲೆ ನಿಂತಿರುವ ಸಂಬಂಧಗಳಿಗಿಂತ ಧನದ ಮೇಲೆ ನಿಂತಿರುವ ಸಂಬಂಧಗಳೇ ಅತಿ ಹೆಚ್ಚು ಆಸೆಗಳೇ ಸತ್ತು ಹೋದ ಮೇಲೆ ಅಮೃತ ಸಿಕ್ಕರೇನು ಪ್ರಯೋಜನ ಬದುಕಿನ ಪಯಣದುದ್ದಕ್ಕೂ ಎಲ್ಲರೂ ನಮ್ಮ ಜೊತೆ ಇರುವರೆಂಬ ವಿಶ್ವಾಸ ಬೇಡ ಯಾಕಂದ್ರೆ ತಮ್ಮ ನಿಲ್ದಾಣ ಬಂದಾಗ ಎಲ್ಲರೂ ಹೋಗುವವರೇ ಆದರೆ ನಮ್ಮ ಪಯಣ ಮುಂದುವರಿಯಲೇಬೇಕು ಸಂಬಂಧ ಬೇಡವಾದಾಗ ಸಣ್ಣ ತಪ್ಪು ಕೂಡ ಒಂದು ದೊಡ್ಡ ಕ್ರೈಂ ತರ ಬಿಂಬಿತವಾಗ್ತದೆ ಬಣ್ಣ ಬಣ್ಣದ ಮಾತುಗಳು ಮುತ್ತುಗಳಾಗ್ತವೆ ಸತ್ಯದ ಮಾತುಗಳು ಮುಳ್ಳುಗಳಾಗ್ತವೆ ಇದೇ ಈಗಿನ ಜನರ ಮನಸ್ಸಿನ ನಿಜವಾದ ವಾಸ್ತವ ಕನಸುಗಳೊಂದಿಗೆ ಹಾರಾಟ ತುಂಬಾ ಸುಲಭ ಆದರೆ ಕನಸನ್ನು ನನಸಾಗಿಸಲು ಮಾಡುವ ಹೋರಾಟ ಅದು ತುಂಬಾ ಕಠಿಣ ತಪ್ಪಿಲ್ಲದ ಕಡೆ ತಲೆ ತಗ್ಗಿಸಬೇಡ ಬೆಲೆ ಇಲ್ಲದ ಕಡೆ ಪ್ರೀತಿ ಬಯಸಬೇಡ ಹಸೆಮಣೆ ಏರುವಾಗ ಹಿಡಿದ ಕೈಗಳು ಮಣ್ಣು ಸೇರುವವರೆಗೂ ಬಿಡಬಾರದೆನ್ನುವುದೇ ಮಾಂಗಲ್ಯ ಬಂದ ಅಂದ್ರೆ ಅದೇ ನಿಜವಾದ ದಾಂಪತ್ಯ ಬಂದ ಜೀವನದಲ್ಲಿ ಹೊಂದಾಣಿಕೆ ಎಷ್ಟು ಮುಖ್ಯವೋ ಅರ್ಥ ಮಾಡಿಕೊಳ್ಳುವ ಮನಸ್ಸು ಅಷ್ಟೇ ಮುಖ್ಯ ಕಣ್ಣಂಚಲಿ ನೀರು ಇದ್ರೂ ಕೂಡ ಅಳಬಾರದು ಎದೆ ತುಂಬ ನೋವು ಇದ್ರೂ ಕೂಡ ಹೇಳಬಾರ್ದು ಯಾಕಂದ್ರೆ ಇಲ್ಲಿ ಭಾವನೆಗಳಿಗೆ ಬೆಲೆಯಿಲ್ಲ ಆಕಾಶದೆತ್ತರಕ್ಕೆ ಹಾರುವ ಹಕ್ಕಿ ಯಾವತ್ತೂ ಕೂಡ ಅಹಂಕಾರ ಪಡುವುದಿಲ್ಲ ಯಾಕಂದ್ರೆ ಅದಕ್ಕೆ ತಿಳಿದಿದೆ ಆಕಾಶದಲ್ಲಿ ಕುಳಿತುಕೊಳ್ಳಲು ಸ್ಥಳವಿಲ್ಲವೆಂದು ಮನುಷ್ಯನಿಗೆ ತನಗೆ ಸಿಕ್ಕ ಕೊಂಚ ಯಶಸ್ಸು ತಲೆಗೆ ಏರಿದ್ರೆ ಸಾಕು ಅಹಂಕಾರದ ರೇಖೆಯನ್ನ ದಾಡ್ತಾನೆ ಏಕೆಂದ್ರೆ ಇವನು ಮರೆತಿದ್ದಾನೆ ಯಾವುದು ಶಾಶ್ವತವಲ್ಲವೆಂದು ನೀನು ಯೋಚನೆ ಮಾಡದೆ ಹೇಳಿದ ಒಂದೊಂದು ಮಾತು ನಿನ್ನನ್ನು ಒಂದೊಂದು ನಿಮಿಷವೂ ಯೋಚನೆ ಮಾಡಿಸುತ್ತೆ ಕೆಲವರು ನಮಗೆ ಸುಳ್ಳು ಹೇಳುತ್ತಿದ್ದಾರೆಂದು ಗೊತ್ತಿದ್ದರೂ ಸಹ ಗೊತ್ತಿಲ್ಲದಂತೆ ಇರ್ತೇವೆ ಕಾರಣ ಅವರ ಮೇಲೆ ನಾವು ಇಟ್ಟಿರುವಂತ ನಂಬಿಕೆ ಯಾರನ್ನೇ ಆಗ್ಲಿ ತುಂಬಾ ಹಚ್ಕೊಳ್ಬಾರ್ದು ಯಾಕಂದ್ರೆ ಅವರು ತೋರಿಸೋ ಸಣ್ಣ ಕೋಪ ಸಹ ಮನಸ್ಸಿಗೆ ತುಂಬಾ ನೋವು ಕೊಡುತ್ತೆ ಕಾಲವು ಚಲಿಸುತ್ತಾ ಹೋದಂತೆ ಹಲವು ಪಾಠಗಳು ಕಲಿಸುತ್ತಾ ಹೋಗ್ತದೆ ಕಲಿತುಕೊಳ್ಳುವ ತಾಳ್ಮೆ ನಮಗಿರ್ಬೇಕಷ್ಟೆ ಪ್ರತಿಯೊಬ್ಬ ಮನುಷ್ಯನಿಗೂ ಹೇಳೋಕೆ ಆಗ್ದಿರೋ ನೋವಿರುತ್ತೆ ಕೆಲವರು ಅಳ್ತಾರೆ ಕೆಲವರು ಹತ್ರ ನೀರು ವರಿಸೋಕೆ ಯಾರು ಬರಲ್ಲ ಅಂತ ನಗ್ತಾರೆ ಅಷ್ಟೇ ಜೀವನ ಯಾರ ಪಯಣ ಎಲ್ಲಿ ನೆಲೆಯಾಗುವುದು ಯಾರ ಜೀವನ ಎಲ್ಲಿ ಕೊನೆಯಾಗುವುದು ಯಾರಿಗೂ ಗೊತ್ತಿಲ್ಲ ಇರುವಷ್ಟು ದಿನ ಖುಷಿಯಿಂದ ಇರಬೇಕು ಅಷ್ಟೇ ಒಂಟಿಯಾದಷ್ಟು ಗಟ್ಟಿಯಾಗ್ತೇವೆ ಮೌನವಿದ್ದಷ್ಟು ಯೋಚನೆ ಮಾಡ್ತೇವೆ ನಮ್ಮವರು ಯಾರು ನಮ್ಮ ಜೊತೆ ಇಲ್ಲದಿದ್ದಾಗ ನಿಜವಾದ ಬದುಕು ಬದುಕಲು ಪ್ರಾರಂಭಿಸ್ತೇವೆ ಯಾವುದೇ ಒಂದು ವಸ್ತುವೇ ಆಗಲಿ ವ್ಯಕ್ತಿಯೇ ಆಗಲಿ ಬೇರೆಯವರಿಗೆ ಸ್ವಂತ ಎಂದು ಗೊತ್ತಾದ್ಮೇಲೆ ಅದಕ್ಕಾಗಿ ಚಿಂತಿಸುವುದು ಹಂಬಲಿಸುವುದು ದೊಡ್ಡ ತಪ್ಪು ಅವಶ್ಯಕತೆ ಅನ್ನೋದು ಮುಗಿದ್ಮೇಲೆ ಎಲ್ಲವೂ ಬಾರ ವಸ್ತು ಆದ್ರೂ ಅಷ್ಟೇ ವ್ಯಕ್ತಿ ಆದ್ರೂ ಅಷ್ಟೇ ಕೆಲವು ಸಂಬಂಧಗಳು ಹೇಗಿವೆ ಅಂದ್ರೆ ಒಂದು ಕಡೆ ದ್ವೇಷನೂ ಇರಲ್ಲ ಮೊದಲಿನಂತೆ ಪ್ರೀತಿನೂ ಇರಲ್ಲ ನಿನಗಾದ ನೋವನ್ನು ಮರೆತು ಬಿಡು ಆದರೆ ಅದರಿಂದ ಕಲಿತ ಪಾಠವನ್ನು ಎಂದಿಗೂ ಮರಿಬೇಡ ಸಂಬಂಧಗಳಲ್ಲಿ ನಂಬಿಕೆ ಅನ್ನೋದು ಒಂದು ಹಗ್ಗದ ತರ ಅದು ಒಮ್ಮೆ ತುಂಡಾದ್ರೆ ಮತ್ತೆ ಗಂಟು ಹಾಕಬಹುದು ಆದರೆ ಮೊದಲಿನ ಹಾಗೆ ನೇರವಾಗಿರುವುದಿಲ್ಲ ಗಂಟು ಗಂಟುಗಳಾಗಿರುತ್ತೆ ಬದುಕಿದ್ದಾಗ ಮುಖ ತಿರುಗಿಸಿ ಓಡಾಡಿದವರು ಸತ್ತ ಮೇಲೆ ಮುಖದ ಮೇಲಿನ ಬಟ್ಟೆ ಸರಿಸಿ ಕೊನೆಯ ದರ್ಶನ ಪಡೆಯಲು ಹವಣಿಸಿದರೆ ಏನು ಫಲ ಹಿಂದೆಲ್ಲ ಖುಷಿ ನೀಡಿದ ಕೆಲವು ನೆನಪುಗಳು ಇಂದ್ಯಾಕೋ ತುಂಬಾ ನೋವನ್ನು ನೀಡ್ತಿವೆ ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ ಆದರ್ಶ ಇಲ್ಲದೆ ಬದುಕಿದರೆ ಬದುಕಿಗೆ ಅವಮಾನ ಮರಣವನ್ನು ಯಾರೂ ನೋಡಿಲ್ಲ ಬಹುಶಃ ಅದು ಸುಂದರವಾಗಿರಬಹುದು ಯಾಕಂದ್ರೆ ಒಮ್ಮೆ ಅದನ್ನು ಭೇಟಿಯಾಗಲು ಹೋದವರು ಮತ್ತೆ ಹಿಂತಿರುಗಿ ಬರುವುದೇ ಇಲ್ಲ ನೀವು ಯಾವ ದೃಷ್ಟಿಯಿಂದ ಪ್ರಪಂಚವನ್ನು ನೋಡ್ತೀರೋ ಪ್ರಪಂಚ ನಿಮಗೆ ಹಾಗೇ ಕಾಣಿಸ್ತದೆ ಒತ್ತಾಯ ಪೂರ್ವಕವಾಗಿ ಇರುವ ಸಮೀಪಕ್ಕಿಂತ ಶಾಂತಿಯುತವಾಗಿರುವ ದೂರ ಎಷ್ಟೋ ಚೆಂದ ಬೀಳುವ ಕಣ್ಣೀರ ಹನಿಯೊಂದು ಕೇಳುತ್ತೆ ಯಾಕೆ ಯಾವಾಗ್ಲೂ ನನ್ನ ದೂರ ಅಂತ ಅದಕ್ಕೆ ಕಣ್ಣು ಹೇಳುತ್ತೆ ನಾ ಎಷ್ಟೇ ದೂರ ಮಾಡಿದ್ರೋ ಮತ್ತೆ ಬರ್ತೀಯ ಅನ್ನೋ ನಂಬಿಕೆಯಿಂದ ಮನುಷ್ಯನಿಗೆ ಸುಳ್ಳು ಹೆದರಿಕೆ ಕಲಿಸಿದ್ರೆ ಸತ್ಯ ತಲೆ ಎತ್ತಿ ನಡೆಯೋದನ್ನ ಕಲಿಸುತ್ತೆ ಜಗದಲ್ಲಿ ಎಲ್ಲರನ್ನು ಸಮಾನಾಗಿ ಕಾಣುವುದು ಗಡಿಯಾರ ಮಾತ್ರ ಬಡವರಿಗೂ ಒಂದೇ ಶ್ರೀಮಂತರಿಗೂ ಒಂದೇ ಯಾರಿಗಾಗಿಯೂ ನಿಲ್ಲುವುದಿಲ್ಲ ಕನಸು ಖುಷಿ ಕೊಡುತ್ತೆ ನಿಜವಾಗಿರಲ್ಲ ಬದುಕು ನಿಜವಾಗಿರುತ್ತೆ ಖುಷಿಯಾಗಿರಲ್ಲ ಪ್ರೀತಿಗೆ ಬೇಕಾಗಿರೋದು ವ್ಯಕ್ತಿಯಲ್ಲ ನಮ್ಮನ್ನು ಅರ್ಥ ಮಾಡಿಕೊಂಡು ಸ್ಪಂದಿಸುವ ಮನಸ್ಸು ತುಂಬಾ ಆಲೋಚನೆ ಮಾಡ್ಬೇಕು ಇಲ್ಲದ ಹೊಸ ಸಮಸ್ಯೆಗಳು ಬಿಡ್ತವೆ ನಾವು ಮಾಡುವಂತ ಕೆಲಸ ಯಾವ್ದಾದ್ರೇನು ಅದು ನಮಗೆ ಒಂದು ತುತ್ತು ಅನ್ನ ಕೊಡುತ್ತಿದೆ ಅಂದ್ರೆ ಆ ಕೆಲಸದ ಮೇಲೆ ನಮಗೆ ಗೌರವ ಇರಬೇಕು ಕೆಲವು ವ್ಯಕ್ತಿಗಳು ಕ್ಷಣಿಕ ಕಾಲ ನಮ್ಮ ಜೊತೆ ಇರ್ತಾರೆ ಆದ್ರೆ ಅವರ ನೆನಪು ವ್ಯಕ್ತಿತ್ವ ಸದಾಕಾಲ ಜೀವಂತವಾಗಿರುತ್ತೆ ಒಳ್ಳೆಯ ಪುಸ್ತಕಗಳು ಒಳ್ಳೆಯ ವ್ಯಕ್ತಿಗಳು ಎಂದಿಗೂ ಅರ್ಥ ಆಗೋದಿಲ್ಲ ಸರಿಯಾಗಿ ಓದ್ಬೇಕು ಜೀವನ ಎಂತಹದು ಅಂದ್ರೆ ಏನು ಅರ್ಥವಾಗದ ವಯಸ್ಸಿನಲ್ಲಿ ಆನಂದವನ್ನ ಕೊಡ್ತದೆ ಎಲ್ಲ ಅರ್ಥವಾಗುವ ವಯಸ್ಸಿನಲ್ಲಿ ಕಣ್ಣೀರು ತರಿಸ್ತದೆ ಇದೇ ಜೀವನದ ರಹಸ್ಯ ಮನೆ ಅರಮನೆಯಂತಿದ್ರೆ ಸಾಲದು ಮನಸ್ಸು ಅರಮನೆಯಂತಿರಬೇಕು ಆಗಲೇ ಜೀವನಕ್ಕೊಂದು ಬೆಲೆ ಮನನೊಂದವನು ಇನ್ನೊಬ್ಬನ ಮನ ನೋಯಿಸಲಾರ ಯಾಕಂದ್ರೆ ನೋವಿನ ಕಹಿ ನೋವುಂಡವನಿಗೆ ಮಾತ್ರ ಗೊತ್ತು ಜೀವನ ಪ್ರೀತಿ ಮತ್ತು ನಂಬಿಕೆ ಮೇಲೆ ನಿಲ್ಬೇಕೆ ಹೊರತು ಅನಿವಾರ್ಯತೆ ಅವಶ್ಯಕತೆ ಹಾಗೂ ನಿರೀಕ್ಷೆಗಳ ಮೇಲಲ್ಲ ಬಲಹೀನರನ್ನು ಬಲವಂತರು ಹೊಡೆದರೆ ಬಲವಂತರನ್ನು ಭಗವಂತ ಹೊಡೆಯುತ್ತಾನೆ yeah ಸಂತೋಷವಾಗಿರಲು ಮೂರು ಸರಳ ಸೂತ್ರಗಳು ಒಂದು ಯಾರನ್ನು ದ್ವೇಷಿಸಬೇಡಿ ಎರಡು ಯಾರೊಂದಿಗೂ ನಿಮ್ಮನ್ನ ನೀವು ಹೋಲಿಸಿಕೊಳ್ಬೇಡಿ ಮೂರು ಯಾವುದನ್ನೇ ಆಗಲಿ ಅತಿಯಾಗಿ ಯೋಚಿಸಬೇಡಿ ಜೀವನದಲ್ಲಿ ನಡೆಯುವ ಸರಿತಪ್ಪುಗಳನ್ನು ಗುರುತಿಸಿ ಸರಿಯಾದ ಮಾರ್ಗದರ್ಶನ ಮಾಡಿ ಒಳ್ಳೆಯ ಮಾರ್ಗವನ್ನು ತೋರಿಸಿದವರು ಯಾರೇ ಆಗಲಿ ಅವರನ್ನು ಗೌರವಿಸುವ ಸಂಸ್ಕೃತಿ ನಮ್ಮದಾಗಿರ್ಬೇಕು ಯಾರನ್ನು ಕೇವಲವಾಗಿ ಕಾಣ್ಬೇಡಿ ಐದು ರೂಪಾಯಿ ಪಿನ್ ಕೋಡ ಐದು ಕೋಟಿ ರೂಪಾಯಿ ಚೆಕ್ ಬರೆಯುವ ಕೆಲಸ ಮಾಡುತ್ತೆ ಇಲ್ಲಿ ಇಷ್ಟಪಟ್ಟ ಮಾತ್ರಕ್ಕೆ ಎಲ್ಲವೂ ನಮ್ಮದಾಗುದಾದ್ರೆ ಯಾರು ಯಾವುದನ್ನು ಸಹ ಕೊಳ್ತಿರ್ಲಿಲ್ಲ ಏಕಾಂಗಿಯಾಗಿ ಇರುವುದನ್ನ ಕಲೀರಿ ಎಲ್ಲರೂ ನಮ್ಮ ಜೊತೆ ಕೊನೆಯವರೆಗೂ ಇರುವುದಿಲ್ಲ ಹುಟ್ಟುವಾಗಲೇ ಸಾಯುವ ದಿನ ಗೊತ್ತಿರಬೇಕಿತ್ತು ಆಗ ಮನುಷ್ಯ ಮನುಷ್ಯನಾಗೇ ಬದುಕ್ತಿದ್ದ ನಮ್ಮ ಸ್ವಾಭಿಮಾನವನ್ನು ಒಪ್ಪಿಕೊಳ್ಳದ ಜನ ನಮ್ಮನ್ನು ಅಹಂಕಾರಿ ಎಂದುಕೊಂಡ್ರೆ ಅದು ನಮ್ಮ ತಪ್ಪಲ್ಲ ಚರಿತ್ರೆಯಲ್ಲಿ ಗೆದ್ದವನಿಗೆ ಗೆದ್ದವನು ಎನ್ನುವ ಜಾಗವಿದೆ ಸೋತವನಿಗೂ ಕೂಡ ಇಂಥವನ ಜೊತೆ ಸೆಣಸಾಡಿ ಸೋತ ಅನ್ನೋ ಜಾಗವಿದೆ ಆದ್ರೆ ನಿಂತ್ಕೊಂಡು ನೋಡೋರಿಗೆ ಆಡ್ಕೊಂಡು ನಗೋರ್ಗೆ ಚರಿತ್ರೆಯಲ್ಲಿ ಎಲ್ಲೂ ಜಾಗವಿಲ್ಲ ಕಷ್ಟದಲ್ಲಿ ತಾಳ್ಮೆ ನಷ್ಟದಲ್ಲಿ ಸಹನೆ ತೊಂದರೆಯಲ್ಲಿ ಶಾಂತಿ ದುಃಖದಲ್ಲಿ ಸಮಾಧಾನ ಇದ್ದವರಿಗೆ ಬಾಳಿನಲ್ಲಿ ಯಾವ ಭಯವೂ ಇಲ್ಲ ದೇವರಿದ್ದಾನೆ ಎಂಬ ನಂಬಿಕೆ ಬಲವಾಗಿರಬೇಕೆ ಹೊರತು ದೇವರೇ ಎಲ್ಲವನ್ನು ಮಾಡ್ತಾನೆ ಎಂಬ ಭ್ರಮೆಯಲ್ಲಿ ಬದುಕಬಾರದು ಯಾರು ಇಷ್ಟ ಪಡಲಿ ಇಷ್ಟ ಪಡದಿರಲಿ ಇದ್ದಷ್ಟು ದಿನ ನಗು ಬದುಕಬೇಕು ಯಾಕಂದ್ರೆ ಭಗವಂತ ಯಾರನ್ನು ವ್ಯರ್ಥವಾಗಿ ಸೃಷ್ಟಿಸುವುದಿಲ್ಲ ಸಂಪೂರ್ಣ ಜಗತ್ತನ್ನು ಗೆಲ್ಲಬಹುದು ಸಂಸ್ಕಾರ ಹೊಂದಿದ್ದರೆ ಗೆದ್ದ ಜಗತ್ತನ್ನು ಕಳೆದುಕೊಳ್ಳಬಹುದು ಅಹಂಕಾರ ಹೊಂದಿದ್ದರೆ ಯಾರೇ ಆದರೂ ಅವಶ್ಯಕತೆ ಇದ್ದಾಗ ಬರೋದು ತಪ್ಪಲ್ಲ ಆದ್ರೆ ಅವಶ್ಯಕತೆ ಮೇಲೆ ಅವರನ್ನು ಮರೆತು ಹೋಗುದು ಸರಿಯಲ್ಲ ನೆಪಕ ಆದ್ರೂ ನೆನಪಿಸ್ಕೋ ನಮ್ಮಿಬ್ಬರ ನೆನಪುಗಳ ಸಂಬಂಧ ನೋವನ್ನ ಹಂಚಿಕೊಳ್ಳುವ ತರ ಇರ್ಬೇಕೆ ಹೊರತು ನೋವನ್ನು ಹೆಚ್ಚಿಸೋ ತರ ಇರಬಾರ್ದು ಮುಂದಿನ ಪುಟದಲ್ಲಿ ಏನಿದೆ ಎಂದು ತಿಳಿಯಲಾಗದ ಪುಸ್ತಕ ನಮ್ಮ ಜೀವನ ನಾವು ಒಬ್ಬರ ಮೇಲೆ ಬೇಜಾರಾಗಿದ್ದೀವಿ ಅಂದ್ರೆ ಅದು ಅವರ ತಪ್ಪಲ್ಲ ನಮ್ಮದೇ ತಪ್ಪು ಯಾಕಂದ್ರೆ ಅಗತ್ಯಕ್ಕಿಂತ ಹೆಚ್ಚಾಗಿ ಅವರ ಮೇಲೆ ಇಟ್ಟಿರುವ ನಂಬಿಕೆ ಮತ್ತು ಭರವಸೆ ನಮಗೆ ಬೆಲೆ ಇಲ್ಲದ ಮನೆಯಲ್ಲಿ ಕೋಟಿ ಕೋಟಿ ಹಣವಿದ್ದರೂ ಹೋಗ್ಬಾರ್ದು ನಮಗೆ ಬೆಲೆ ಕೊಡುವ ಮನೆ ಗುಡಿಸಲಾದ್ರೂ ಸಹ ಹೋಗ್ಬಹುದು ಯಾರ ಮಾತಿನಿಂದ ಮನಸ್ಸು ಪದೇ ಪದೇ ಅಶಾಂತಿಗೊಳ್ತದೆಯೋ ಅವರನ್ನು ಮನಸ್ಸಿನಿಂದಲೇ ಹಾಕುವುದು ಉತ್ತಮ ದೀಪವು ಸದಾ ಪೂಜನೀಯ ಅದು ಇತರರಿಗಾಗಿ ಉರಿಯುವುದೇ ವಿನಃ ಇತರರ ಯಶಸ್ಸನ್ನು ಕಂಡು ಎಂದಿಗೂ ಉರಿಯುವುದಿಲ್ಲ ಎಲ್ಲವೂ ಕ್ಷಣಿಕ ಒಂಟಿ ತನವೇ ಶಾಶ್ವತ ಕೆಲವು ಸಂಬಂಧಗಳಿಗೆ ಯಾವುದೇ ಹೆಸರಿಲ್ಲದೆ ಇರಬಹುದು ಆದ್ರೆ ಆ ಸಂಬಂಧಗಳ ಬೆಲೆ ತುಂಬಾ ಅಮೂಲ್ಯವಾದದು ಎಲ್ಲಿಯವರೆಗೆ ನೀನು ಅವರ ಇಚ್ಛೆಯಂತೆ ವರ್ತಿಸುತ್ತೀಯೋ ಅಲ್ಲಿಯವರೆಗೆ ಮಾತ್ರ ನೀನು ಒಳ್ಳೆಯವನು ನಾವು ಯಾರಿಗಾಗಿ ಕಾಯುತ್ತೇವೆ ಎನ್ನುವುದು ಮುಖ್ಯವಲ್ಲ ಆದ್ರೆ ಅವರು ನಮಗಾಗಿ ಕಾಯುತ್ತಾರೆ ಎನ್ನುವುದು ಮುಖ್ಯ ಮೊದಲನೇ ಸಾರಿ ಮೋಸ ಆದಾಗ ತುಂಬಾ ನೋವಾಗುತ್ತೆ ಅದೇ ಮೋಸ ಪದೇ ಪದೇ ಆದಾಗ ಈ ಪ್ರಪಂಚನೇ ಇಷ್ಟು ಎಲ್ಲ ಮೋಸಗಾರರೇ ಅನಿಸುತ್ತೆ ಒಳ್ಳೆತನವಿರಲಿ ಆದ್ರೆ ಮೋಸ ಹೋಗುವಷ್ಟು ಒಳ್ಳೆತನ ಅಲ್ಲ ಬುದ್ಧಿವಂತಿಕೆ ಇರಲಿ ಆದ್ರೆ ಮೋಸ ಮಾಡುವಷ್ಟು ಬುದ್ಧಿವಂತಿಕೆ ಬೇಡ ಎಲ್ಲವೂ ಸುಳ್ಳಾಗಬಹುದು ಆದ್ರೆ ಏಕಾಂತದಲ್ಲಿದ್ದಾಗ ಹಾಕುವ ಕಣ್ಣೀರು ಮಾತ್ರ ಯಾವತ್ತೂ ಸುಳ್ಳಾಗದು ಸಂತೋಷದ ರಹಸ್ಯವೆಂದ್ರೆ ಕಡಿಮೆ ನಿರೀಕ್ಷೆಗಳನ್ನ ಹೊಂದುವುದು ನಾವು ಒಳ್ಳೆ ವರಾಗಿರ್ಬೇಕು ನಿಜ ಆದ್ರೆ ಮುಗ್ಧರಾಗಿರಬಾರ್ದು ಜನ ನಮ್ಮನ್ನ ದುರುಪಯೋಗ ಪಡಿಸ್ಕೊಳ್ತಾರೆ ಎಷ್ಟು ಅಂತ ನೋಯಿಸುವಿರಿ ಇನ್ನೊಬ್ಬರನ್ನು ಅದಕ್ಕೂ ಒಂದು ಮಿತಿ ಇರುತ್ತೆ ಏನಾದ್ರೂ ಹೇಳು ಮುಂಚೆ ಸ್ವಲ್ಪ ಯೋಚಿಸಿ ನಿಮ್ಮ ಹಾಗೆ ಅವರಿಗೂ ಕೂಡ ಒಂದು ಮನಸ್ಸಿರುತ್ತೆ ಜೀವನದಲ್ಲಿ ನೆಮ್ಮದಿಯಾಗಿರ್ಬೇಕಂದ್ರೆ ನಾವು ಇನ್ನೊಬ್ಬರ ವಿಷಯಕ್ಕೆ ಅನಾವಶ್ಯಕವಾಗಿ ಕಿವಿ ಕೊಡಬಾರ್ದು ಮತ್ತೊಬ್ಬರು ನಮ್ಮ ಬಗ್ಗೆ ಏನೇ ಮಾತಾಡಿದ್ರೂ ತಲೆ ಕೆಡಿಸ್ಕೊಳ್ಬಾರ್ದು ಒಂಟಿಯಾಗಿ ಸತ್ತರೂ ಚಿಂತೆ ಇಲ್ಲ ಆದ್ರೆ ಈ ಸುಳ್ಳು ಸಂಬಂಧಗಳ ಸಹವಾಸ ಬೇಡ ನಾಟಕದ ಜೀವನ ನನ್ನದಲ್ಲ ನಾಟಕೀಯ ಜನಗಳಿಗೆ ನನ್ನ ಜೀವನದಲ್ಲಿ ಅವಕಾಶವಿಲ್ಲ ಅರ್ಥವಾಗದವರ ಮುಂದೆ ಹತ್ತು ಪ್ರಯೋಜನ ಪ್ರತಿಯೊಬ್ಬರ ಕಣ್ಣೀರಿಗೂ ಬೆಲೆ ಇದೆ ಅದರ ಶಾಪ ಯಾರನ್ನು ಸುಮ್ಮನೆ ಬಿಡುವುದಿಲ್ಲ ಕೆಲವು ಜನರು ಮೇಣದ ಬತ್ತಿ ತರ ಕರಗುತ್ತಾ ಸಂಬಂಧಗಳನ್ನ ನಿಭಾಯಿಸ್ತಾರೆ ಮತ್ತೆ ಕೆಲವು ಜನರು ಆ ಸಂಬಂಧಗಳಿಗೆ ಬೆಂಕಿ ಹಚ್ಚಿ ಸುಟ್ಟು ಬೂದಿ ಮಾಡ್ತಾರೆ ನಾವು ಒಬ್ಬರಿಗೆ ಏನು ಕೊಡ್ತೀವೋ ಅದು ನಮಗೆ ದುಪ್ಪಟ್ಟಾಗಿ ಹಿಂತಿರುಗಿ ಬದಲಾಗಿ ಬರ್ತದೆ ಒಳ್ಳೆಯದಕ್ಕೆ ಒಳ್ಳೆಯದು ಕೆಟ್ಟದಕ್ಕೆ ಕೆಟ್ಟದು ಶತ್ರುವಿಗಿಂತ ನಂಬಿಸಿ ನಡು ನೀರಿನಲ್ಲಿ ಮುಳುಗಿಸುವ ರಕ್ತ ಸಂಬಂಧಿಕರು ಬಹಳ ಅಪಾಯಕಾರಿ ಯಾರ ಜೊತೆಗೆ ಎಷ್ಟು ಇರಬೇಕು ಅಷ್ಟರಲ್ಲೇ ಇರಬೇಕು ಎಲ್ಲರೂ ನಮ್ಮವರೇ ಎಂದು ಒಳ್ಳೆತನ ತೋರಿಸಿದ್ರೆ ನಮಗೆ ಕೆಟ್ಟವರು ಅನ್ನು ಪಟ್ಟಕಡ್ತಾರೆ ಸಂಬಂಧಗಳಲ್ಲಿ ತಪ್ಪು ಯಾರದೇ ಆಗಿರ್ಲಿ ಕಣ್ಣೀರಿಡುವುದು ನಿರಪರಾಧಿಗಳೇ ಮಾತಲ್ಲೇ ಒಂದಾಗಿದೆ ಎಷ್ಟೋ ಜೀವಗಳು ಮೌನದಲ್ಲೇ ಮರೆಯಾಗಿವೆ ಎಷ್ಟೋ ಭಾವಗಳು ಮಾತನಾಡದೆ ಒಡೆಯುತ್ತಿವೆ ಎಷ್ಟೋ ಮನಸ್ಸುಗಳು ಮೌನದಲ್ಲೇ ಕೊರಗುತ್ತಿವೆ ಅದೆಷ್ಟೋ ಕನಸುಗಳು ನಂಬಿಕೆ ಸಂಪಾದಿಸಲು ವರ್ಷಗಳೇ ಬೇಕು ಕಳೆದುಕೊಳ್ಳಲು ಒಂದು ಕ್ಷಣ ಸಾಕು ಯಾರಿಗೆ ನಿಮ್ಮ ಮೌನ ಅರ್ಥವಾಗುವುದಿಲ್ಲವೋ ಅವರಿಗೆ ನಿಮ್ಮ ಮನಸ್ಸು ಕೂಡ ಅರ್ಥ ಆಗುವುದಿಲ್ಲ ಸಜ್ಜನ ಬಂಧುಗಳೇ ಇದು ಇಂದಿನ ಸಂಚಿಕೆ ಅಂತ ಹೇಳ್ತಾ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ ಜೊತೆಗೊಂದು ಕಮೆಂಟ್ ಮಾಡಿ ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ಅತಿ ಶೀಘ್ರದಲ್ಲಿ ನಿಮ್ಮನ್ನ ಭೇಟಿ ಆಗ್ತೇನೆ